ವೀಕ್ಷಕರೇ ನಮ್ಮ ಕಾರ್ಯಕ್ರಮಕ್ಕೆ ಅರವಿಂದ ಶರ್ಮಾ ಅವರು ಕನ್ನಡ ಹೋರಾಟಗಾರರು ಬಂದಿದ್ದಾರೆ ಈ ಒಂದು ಎನ್ಟಿಎಂ ಸ್ಕೂಲ್ ಇದರ ಇತಿಹಾಸದ ಬಗ್ಗೆ ಈಗಿರುವ ನಿರಂಜನ ಮಠದ ಹೋರಾಟದ ಬಗ್ಗೆ ಮತ್ತು ಸತ್ಯಾಸತ್ಯತೆಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಾವು ಇವರಿಂದ ಪಡೆಯೋದಕ್ಕೆ ಸ್ಟುಡಿಯೋ ಬಂದಿದ್ದಾರೆ ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಈಗ ಎನ್ಟಿಎಂಎಸ್ ಹೋರಾಟ ಪ್ರಾರಂಭ ಆಗಿತ್ತು ಯಾವಾಗ ಸರ್ सर एनटीएम एनटीएम अंतर्रे एो जन गुद्ध न्यू टाइप मॉडल स्कूल अंत महाराणी बालिका शाले शुरुआदा नंतर अब एनटीएम मैसूर संस्थान अंदर कर्नाटक राज्य आगे सविद एपत् अदू स्वतंत्र नंतर मैसूर संस्थान मैसूर राज्य इतना मैसूर राज्य इवते कर्नाटक राज्य हूँ मुंचे मैसूर राज्य इतना विद्या इलाखिया सचिव कूड़ा इडी राज्यद्यंत एनटीएम अंत कॉन्सेप्ट तक बरतर यू सरकारी शाले उन्नतीकरण मे न्यू टाइप मॉडल स्कूल अंत शिथिलावस्था शाले सरकारी अनुदान उन्नतीकरणगर शाल आवरण गुरुतरमी आवत्ती विद्या इलाके महाराणी बालिका शाले हम महाराणी मादरी एनटीएम शाले अंत इधर विवाद ऐन शाले सेरतक जगह मठक सेरतक जगह स्वामी विवेकानंद बंद केंद्र सरकार एर सवि हतने इसवी देशाद्यंत विवेकानंद परिव्राजक ओडाड़ जगह राज्य सरकार केंद्र सरकार ना ईद कोटि अनदान को राज्य सरकार भूमियन तक स्मारक सार्वजनिक वेदी अंत कमिटी आवु मनमोहन सिंग प्रधानमंत्री आगद गुजरात मुख्यमंत्री नरेंद्र मोदी सोनिया गांधी इवतु स्मारक कमिटी अध्यक्ष कूड़ा नरेंद्र मोदी एर सवि हमेश कॉन्सेप्टल सवि हदमूर मैसूर स्वामी विवेकानंद बंद गुरुतरवी अगर रामकृष्ण आश्रम के सरकार जवाबदारिया को जगह हस्तांतर मतलब एन टी एम शाले शाले आवरण हस्तांतर मिट्टी आवादी विवाद सृष्टिया नमेंगे विवादित जगह इतिहास ऐन मत जगह निम प्रकार यार सेरबेकु दाखले ऐन बड़ी शाल जग विवाद आगे मैसूरद्यंत विचार जनमन मन मन माता है मुख्यवा विवेक स्मारक याके एनटीएम शाले याकेतीचूक निरंजन मठद अनधिकृत होराटार अधिकृत होराटार अनधिकृत होराटार एनटीएम शाले नादे सविद मैसूर महाराणी आगे राजमाते वाणी विलास निधान केंपनंजमणि वाणी विलास निधान अंत राजू धर्मपत्नी हेसरी करी इन आस्थान गौरव सन्निधान वाणी विलास निधान नागोडी कृष्णराज तायी हुट्टु अनक्षरस्थ नाने अनक्षरस्थे मुंदे समाज गति अंत योचने शाले बालिका शाले तेरतर अब अरमन पड़साले मेले वरास्वामी पड़साले मेले शुरुआत के नर अदान कमिटी अद्वन हस्तांतरवी और जवाबारिया को नर अदेन जगन्मोहन शाले जगन्मोहन अरमने सेरतक आवरण इवत अविला कॉन्वेंट है अली तात्कालिक शुरुआत अदे होंडीपी कचेरी आव जगह महाराणी महाराणी शाले हई स्कूल मत बी एड अली सविदी जगह पर्मनेंटी शाश्वत कटड़ कटे बेता बेता प्रौढ़ शिक्षण इंटरमीडियेट आदमे जगह कोरते उंटादे जगह इतने मकलू अख तंगी बंद सदर्भ दूर दूर होते का ऐरिया इंप्रूव आगे आव हतदल होातावर सुबर्धन जगह आवत्ती सवि हदमूर इसवी निर्धारवी रेसोल्यूशन ओडी सवि हद्नाल इसवी जगह तक बदली जगह तुसी तोट इवती राघवेंद्र देवस्थान शांतला थेट्रो
ಮತ್ತೆ ಅನಾಥಾಲಯ ಹಾಗೂ ಅದರ ಪಕ್ಕದಲ್ಲಿರತಕ್ಕಂತ ಸುಬ್ರಾಯನ್ ಕೆರೆ ಎದುರುಗಡೆ ಅದರ ಪಕ್ಕದಲ್ಲಿರತಕ್ಕಂತ ಒಂದು ಪೆಟ್ರೋಲ್ ಬಂಕ್ ಹಳೆ ಪೆಟ್ರೋಲ್ ಬಂಕ್ ಮುಚ್ಚೋಗಿದೆ ಆ ವಸ್ತು ಜಾಗವನ್ನ ಕೂಡ ಇದಕ್ಕೆ ಬದಲಿ ಜಾಗವಾಗಿ ಮೈಸೂರು ಸಂಸ್ಥಾನ ಕೊಟ್ಟು 4490 ರೂಪಾಯಿ ಕೂಡ ಈ ಒಂದು ಅನಾಥಾಲಯದ ಅಭಿವೃದ್ಧಿ ಕೊಡುತ್ತೆ ಈ ಅನಾಥಾಲಯ ಹೆಂಗ್ ಹುಟ್ಕೋತು ಅಂತ ನೋಡಿದಂತ ಸಂದರ್ಭದಲ್ಲಿ ಇವತ್ತಿನ ಏನು ವಿವಾದಿತ ಸ್ಥಳ ಇದೆಯೋ ಆ ಒಂದು ಸ್ಥಳದಲ್ಲಿ ನಂಜುಂಡಪ್ಪನವರ ಅನಾಥಾಲಯ ಇತ್ತು ನಂಜುಂಡಪ್ಪನವರು ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಕೂಡ ಅವರು ಅವಧೂತ ಪರಂಪರೆಗೆ ಬಂದಿರ್ತಾರೆ ನಂತರ ಅವರೇನ್ ಮಾಡ್ತಾರೆ ಮರಣಶಾಸನದ ಮೂಲಕ ವಿಶ್ವೇಶ್ವರಾನಂದ ಸರಸ್ವತಿ ಸ್ವಾಮಿಗಳು ಅಂತ ಅವರ ಒಂದು ಶಿಷ್ಯ ಪರಂಪರೆಯನ್ನ ಹುಟ್ಟಾಕಿ ಅವರಿಗೆ ಮರಣಶಾಸನವನ್ನ ಬರೀತಾರೆ 1891 10ನೇ ತಿಂಗಳು 23ನೇ ತಾರೀಕು ಮರಣಶಾಸನವನ್ನ ಬರೀತಾರೆ ಆ ಶಾಸನದಲ್ಲಿ ಅವರು ಈ ವಿಶ್ವೇಶ್ವರಾನಂದ ಸರಸ್ವತಿ ಸ್ವಾಮಿಗಳಿಗೆ ಈ ಎನ್ ಟಿ ಎಂ ಶಾಲೆ ಅಂದ್ರೆ ನಿರಂಜನ ಮಠಕ್ಕೆ ಇವತ್ತಿನ ನಿರಂಜನ ಮಠ ಎನ್ ಟಿ ಎಂ ಶಾಲೆ ಮತ್ತೆ ಶೇಷಾದ್ರಿ ಭವನದ ವಾಣಿಜ್ಯ ತೆರಿಗೆ ಕರ್ನಾಟಕ ಸರ್ಕಾರ ಕೊಟ್ಟಿದೆಯಲ್ಲ ವಾಣಿಜ್ಯ ತೆರಿಗೆ ಅದು ಹಿಂಭಾಗ ಸೇರಿರ್ತಕ್ಕಂಥ ಸ್ವಲ್ಪ ಜಾಗ ಈ ಒಂದು ಮಠಕ್ಕೆ ಸೇರಿರ್ತಕ್ಕಂಥದ್ದು ಇದನ್ನ ಕೊಟ್ಟಿ ಅವರು ಕಾಲಾವಧಿ ಆಗ್ತಾರೆ ನಂತರ ದಿನಗಳಲ್ಲಿ ವಿಶ್ವೇಶ್ವರಾನಂದ ಸರಸ್ವತಿ ಸ್ವಾಮಿಗಳು ಈ ವಿಚಾರವಾಗಿ ಹಿಂದೂ ಸನಾತನ ಧರ್ಮದ ಪ್ರಚಾರಕ್ಕೋಸ್ಕರ ಅವರು ಉತ್ತರ ಭಾರತಕ್ಕೆ ಹೋಗಬೇಕು ಈ ಒಂದು ಮಠಕ್ಕೆ ಯಾವುದೇ ಅನುದಾನ ಇಲ್ಲ ಅಂತ ಅವತ್ತಿನಲ್ಲಿ ಪ್ರಚಲಿತರಾಗಿರ್ತಕ್ಕಂಥ ತಾತಯ್ಯನವ್ರಿಗೆ ಮತ್ತು ಅಡ್ವೊಕೇಟ್ ಕೆ ಚಂದ್ರಶೇಖರಯ್ಯ ಹಾಗೂ ಆರ್ಮುಗ ಮುದ್ಲಿಯಾರವರ ಕಮಿಟಿಯನ್ನು ಮಾಡಿ ಅವ್ರಿಗೆ ಹಸ್ತಾಂತರವನ್ನು ಮಾಡುತ್ತೆ 1895 ಹಾಗೂ 1896 ಇದನ್ನು ಹಸ್ತಾಂತರ ಮಾಡಿ ಅವರು ಉತ್ತರ ಭಾರತ ಪ್ರವೇಶ ಹೋಗ್ಬಿಟ್ಟು ಹಿಂದೆ ಬರೋದಿಲ್ಲ ಈ ಒಂದು ಕಮಿಟಿ ನಂಜುಂಡಪ್ಪನವರ ಅನಾಥಾಲಯವನ್ನು ಅನಾಥಾಲಯವಾಗಿ ಮಾಡಿ ನಂಜುಂಡಪ್ಪನವರ ಅನಾಥಾಲಯ ಹಾಗೂ ನಂತರ ಆದಂಥ ಅನಾಥಾಲಯ ಎರಡೂ ಕೂಡ ಹಿಂದೂ ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು ಮುಖ್ಯವಾಗಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ CITB ವರದಿ ಹೇಳ್ತಾ ಇದೆ ಹಾಗೂ ಇದರ ಇತಿಹಾಸ ಹೇಳ್ತಾ ಇದೆ ನಾನು ಹೇಳ್ತಾ ಇಲ್ಲ ಇದನ್ನ ವೀರಶೈವರಿಗೂ ಈಗ ಬಂದಿರತಕ್ಕಂಥ ನಿರಂಜನ ಮಠದ ವೀರಶೈವರಿಗೂ ಈ ಒಂದು ಸ್ಥಳಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಈ ಇಬ್ಬರೂ ಸ್ವಾಮೀಜಿಗಳು ಅದ್ವೈತ ಸಿದ್ಧಾಂತ ಅಂದ್ರೆ ಶಂಕರಾಚಾರ್ಯರ ಪರಂಪರೆಗೆ ಸೇರಿರ್ತಕ್ಕಂಥವ್ರು ಇವರ ಪೂರ್ವಾಶ್ರಮ ಬ್ರಾಹ್ಮಣರು ಇವರು ಅದನ್ನ ನೇರವಾಗಿ ನಾನು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದೀನಿ ನಂತರ ಏನಾಗುತ್ತೆ 1896 ಅನಾಥಾಲಯ ಶುರುವಾದ್ಮೇಲೆ 1914 ಈಗ ಹೇಳಿದಂತ ಇತಿಹಾಸಕ್ಕೆ ಎದುರುಗಡೆ ಮಹಾರಾಣಿ ಬಾಲಿಕಾ ಶಾಲೆ ಕೊಟ್ಟು ಬದಲಿ ಜಾಗವನ್ನು ತೆಗೆದುಕೊತಾರೆ ಇಷ್ಟು ಈ ಇತಿಹಾಸ ಈ ವಿವಾದಿತ ಸ್ಥಳದ ಇತಿಹಾಸ ಇದರಲ್ಲಿ ಇನ್ನೂ ಒಂದು ಇತಿಹಾಸ ಒಳಹೊಕ್ಕಿದೆ ಸ್ವಾಮಿ ವಿವೇಕಾನಂದರು ಉತ್ತರ ಭಾರತದಿಂದ ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಶೇಷಾದ್ರಿ ಭವನದಲ್ಲಿ ಉಳ್ಕೊಂಡಿದ್ರು ಹಾಗೂ ಅವತ್ತಿನ ಅಂಬಳೆ ಅಣ್ಣಯ್ಯ ಪಂಡಿತ್ ಅವರು ಅವತ್ತು ಘನ ವಿದ್ವಾಂಸರು ತಾತಯ್ಯನವರು ಇವರೆಲ್ಲ ಒಟ್ಟಿಗೆ ಇರ್ತಾರೆ ಅಂಬಳೆ ಅಣ್ಣಯ್ಯ ಪಂಡಿತ್ ಇವರು ತಾತಯ್ಯನವರು ಇವರೆಲ್ಲ ಒಟ್ಟಿಗೆ ಇರ್ತಕ್ಕಂಥವ್ರು ಇವರು ಸ್ವಾಮಿ ವಿವೇಕಾನಂದರ ಭಾಷಣಗಳನ್ನ ಇವರ ಅಧ್ಯಕ್ಷತೆಯಲ್ಲಿ ಸರಳ ಸಂಸ್ಕೃತದಿಂದ ಕನ್ನಡಕ್ಕೆ ಅವತ್ತಿನ ಪಂಡಿತರನ್ನು ಹಾಗೂ ಸಾರ್ವಜನಿಕರನ್ನು ಉದ್ದೇಶಿಸಿ ಏನು ಮಾತಾಡಿರ್ತಾರೋ ಸಹ ಸ್ವಾಮಿ ವಿವೇಕಾನಂದರು ಅದನ್ನ ತರ್ಜುಮೆ ಮಾಡಿ ಹೇಳ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ ಇಲ್ಲಿ ಐತಿಹ್ಯ ಇರ್ತಕ್ಕಂಥದ್ದು ಇತಿಹಾಸ ಇರ್ತಕ್ಕಂಥದ್ದು ಶೇಷಾದ್ರಿ ಭವನದಲ್ಲಿ ಸ್ವಾಮಿ ವಿವೇಕಾನಂದರು ಉಳ್ಕೊಂಡಿದ್ರು ನಂತರ ಸದ್ವಿದ್ಯಾ ಪಾಠ ಶಾಲೆಯಲ್ಲಿ ಅವರು ಪ್ರವಚನ ಮಾಡಿರ್ತಕ್ಕಂಥದ್ದು ಇದು ಅಂಬಳೆಯಣ್ಣಯ್ಯ ಪಂಡಿತ್ ಅವರು ಬರೆದಿರ್ತಕ್ಕಂಥ 1932 ಅವರು ಬರೆದಿರ್ತಕ್ಕಂಥ ಪುಸ್ತಕವನ್ನು ಆಧರಿಸಿ ಅವರ ಬರೆದಿರ್ತಕ್ಕಂಥ ಬುಕ್ ಇದು ಒಂದು ಅಕ್ಷರನೂ ಸುಳ್ಳಿಲ್ಲ ಇದು ಲಾನಾ ಶಾಸ್ತ್ರಿಗಳು ಬರೆದಿರ್ತಕ್ಕಂಥ ಬುಕ್ ಜಾಗೃತಿ ಅಧಿಕಾರಕ ತಾತಯ್ಯ ಇದು ಸ್ಮರಣ ಸಂಚಿಕೆ ಆಧಾರದ ಮೇಲೆ ಬರೆದಿರ್ತಕ್ಕಂಥ ಬುಕ್ ಹಂಗಾಗಿ ಇವೆರಡೂ ಸುಳ್ಳಾಗ ಸಾಧ್ಯನೇ ಇಲ್ಲ ಇದ್ರಲ್ಲಿ ಒಂದು ಹೇಳ್ತಾರೆ ನಿರಂಜನ ಮಠದಲ್ಲಿ ಕೂಡ 2 ದಿನಗಳ ಕಾಲ ಉಳ್ಕೊಂಡಿದ್ರು ಅಂತ ಹೇಳ್ತಾರೆ ಶೇಷಾದ್ರಿ ಅಯ್ಯರ್ ಭವನದಲ್ಲಿ ಉಳ್ಕೊಂಡಿದ್ರು ಅಂತಾರೆ ಯಾಕೆ ಪರಿವ್ರಾಜಕರಾಗಿ ಬಂದಿರದಂತ ಸಂದರ್ಭದಲ್ಲಿ ಮಹಾರಾಜರ ಆತಿಥ್ಯವನ್ನ ಸ್ವೀಕರಿಸಲ್ಲ ಸ್ವಾಮಿ ವಿವೇಕಾನಂದರು ಸನ್ಯಾಸಿಯಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ 1892 ನವೆಂಬರ್ 3 ವಾರಗಳ ಕಾಲ ಮೈಸೂರಲ್ಲಿ ಇರ್ತಾರೆ ಈ ಒಂದು ಮಠದಲ್ಲೂ ಉಳ್ಕೊಂಡಿರ್ತಾರೆ ಅಂತ ಗುರುತರ ಮಾಡಿ ಈ ಮಠವನ್ನ ರಾಮಕೃಷ್ಣ ಆಶ್ರಮಕ್ಕೆ ಸ್ವಾಮಿ ವಿವೇಕಾನಂದ ಸ್ಮಾರಕ ಮತ್ತು ವಿವೇಕ ಸಾಂಸ್ಕೃತಿಕ ಕೇಂದ್ರ ಈ ಒಂದು ಶಾಲೆಯ ಜಾಗದಲ್ಲಿ ವಿವೇಕ ಸಾಂಸ್ಕೃತಿಕ ಕೇಂದ್ರ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿ ಹಸ್ತಾಂತರ ಮಾಡಿಬಿಡ್ತಾರೆ ಇಲ್ಲಿ ಶುರುವಾಗಿದ್ದು ಇದು ಐತಿಹಾಸಿಕ ಶಾಲೆ ಇದನ್ನೇನು ಮಾಡ್ತಾರೆ ದೇವರಾಜ ಶಾಲೆ ವಿಲೀನ ಮಾಡ್ತೀನಿ ಇದನ್ನ ಹೊಡೆದಾಕ್ತೀವಿ ಅಂತಂದಾಗ ಈ ಒಂದು ವಿವಾದ ಭುಗಿಲೆದ್ದೇಳುತ್ತೆ 2013 ವಿವಾದ ಸೃಷ್ಟಿಯಾಗಿ 2019 ಕೂಡ ಇದು
ಹುನ್ನಾರಗಳನ್ನ ವಶಪಡಿಸಿಕೊಳ್ಳಕ್ಕೆ ಹೋದಾಗ ಎಲ್ಲಾ ಕನ್ನಡ ಹೋರಾಟಗಾರರು ಪ್ರಗತಿಪರ ಹೋರಾಟಗಾರರು ಇದಕ್ಕೆ ಬಂದು ಪ್ರತಿಭಟನೆ ಮಾಡಿ ಅವತ್ತಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಂದು ಆದೇಶವನ್ನು ಟಿಪ್ಪಣಿಯನ್ನು ಹೊರಡಿಸ್ತಾರೆ. ಪ್ರೊಫೆಸರ್ ನಂಜರಾಜಯ್ಯ ಅವರು ನಮ್ಮ ಸ್ನೇಹಿತರ ನಂದೀಶ್ ಅವರು ಹಾಗೂ ಪುಟ್ಟಶಿಟ್ ಶೆಟ್ಟಿ ಅವರು ಮಕ್ಕಳನ್ನು ಕರ್ಕೊಂಡು ಯಡಿಯೂರಪ್ಪನವ್ರ ಮನೆಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಮಕ್ಕಳನ್ನು ನೋಡಿ ಊಟ ಮಾಡಿ ಮಕ್ಕಳು ದಣಿದಿದ್ದಾರೆ ಅಂತ ಹೇಳಿ ಊಟ ಮಾಡಿಸಿ ನಾವು 3 ದಿನ ಇಲ್ಲಿ ಕೂತಿದ್ವಿ. ಅವರು ಬೆಂಗಳೂರಿಗೆ ಹೋಗಿದ್ರು ದಣಿದಿದ್ದಾರೆ ಅಂತ ಹೇಳಿ ಸೌಜನ್ಯದಿಂದ ಅವರನ್ನ ಮಕ್ಕಳನ್ನು ಮಾತಾಡಿಸಿ ಶಾಲೆ ಮತ್ತು ಶಾಲೆ ಆವರಣ ಹಾಗೆ ಉಳಿಸಿ ಪಕ್ಕದಲ್ಲಿ ಇರತಕ್ಕಂತ ನಿರಂಜನ ಮಠ ಹಾಗೂ ಅದಕ್ಕೆ ಸೇರಿರತಕ್ಕಂತ ಹಿಂಭಾಗ ಇರತಕ್ಕಂತ ಶೆಡ್ ಇವಿಷ್ಟು ಕೂಡ ಸ್ಮಾರಕ ಮಾಡಬಹುದು ಅಂತ ಆದೇಶ ಹೊರಡಿಸ್ತಾರೆ. ನಂತರದ ದಿನಗಳಲ್ಲೂ ಕೂಡ ಹಲವಾರು ಬದಲಾವಣೆ ಆದಾಗ ಕೋರ್ಟಲ್ಲಿ ಕೇಸ್ ನಡೀತಾ ಇರುತ್ತೆ. ನಂತರದ ದಿನಗಳಲ್ಲೂ ಕೂಡ ಕೆಲವೊಂದೆಲ್ಲ ಇವರು ಹಸ್ತಾಂತರ ಮಾಡ್ತಾರೆ ಅಂತ ಬಂದಾಗ ಯಡಿಯೂರಪ್ಪನವರು ಮೈಸೂರಿಗೆ ಬಂದಾಗ ಪ್ರೊಫೆಸರ್ ನಂಜರಾಜಯ್ಯ ಅವರು ಹೋಗಿ ಭೇಟಿ ಮಾಡಿ ಮಾತಾಡಿದಂಥ ಸಂದರ್ಭದಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಿಗೆ ಮೂಗಿಗೂ ಒಂದು ಆದೇಶವನ್ನು ಮಾಡ್ತಾರೆ. ಅದೇನಿದೆಯೋ ಆ ವಿಚಾರವನ್ನು ನೋಡಿ ಪರಿಶೀಲನೆ ಮಾಡಿ ಅಂದಾಗ ಅವತ್ತಿನ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ರೋಹಿಣಿ ಸಿಂಧೂರಿ ಅವರು ಬಂದು ಸ್ಥಳಕ್ಕೆ ಬಂದು ಇಲ್ಲಿ 61 ಮಕ್ಕಳಿದೆ, ಹಂಗಾಗಿ ಈ ಶಾಲೆ ವಿಶಾಲವಾದಂಥ ಶಾಲೆ, ಆದ ಕಾರಣ ಇದನ್ನು ಮುಚ್ಚಕ್ಕಾಗೋದಿಲ್ಲ, ವಿವೇಕ ಸ್ಮಾರಕವನ್ನ ಪಕ್ಕದಲ್ಲಿ ನಿರಂಜನ ಮಠ ಅದ್ರ ಹಿಂಭಾಗ ಇರ್ತಕ್ಕಂಥ ಮಠವನ್ನ ಹಿಂಭಾಗದಲ್ಲಿ ಇರತಕ್ಕಂಥ ಕಾರ್ ಶೆಡ್ ಅನ್ನ ಆಧರಿಸಿ ಮಧ್ಯದಲ್ಲಿ ಒಂದು ಗೆರೆ ಎಳೆದು 16,068 ಅಡಿ ಅವ್ರಿಗೆ ಇನ್ ಮಿಕ್ಕಿದ್ದು ನಮ್ಗೆ 42,000 ಸ್ಕ್ವೇರ್ ಫೀಟ್ ಅಲ್ಲಿ ಅಂತ ಒಂದು ಆದೇಶವನ್ನ ಮಾಡ್ತಾರೆ. ಅದು ಜಿಲ್ಲಾಧಿಕಾರಿ ವರದಿಯನ್ನ ಕೊಡ್ತಾರೆ, ಆ ವರದಿ ಶಿಕ್ಷಣ ಇಲಾಖೆಗೆ ಹೋಗುತ್ತೆ, ಹಂಗೆ ಅದ್ ನಿಂತ್ಕೊಳ್ಳುತ್ತೆ. ನಾವು ಹೋರಾಟಕ್ಕೆ ಬಂದು ಹೋರಾಟ ಮಾಡಿರ್ತಕ್ಕಂಥದ್ದು ಶಾಲೆಯು ಉಳಿಯಲಿ ಸ್ಮಾರಕವೂ ಆಗಲಿ ಅಂತ ಸ್ಲೋಗನ್ನಿಂದ ಅವನ ಶೀರ್ಷಿಕೆ ನಡೆಯಲಿ. ಇದನ್ನ ನಮ್ಮ ಹೋರಾಟಗಾರರು ಇವತ್ತಿಗೂ ತಿಳ್ಕೊಬೇಕಾಗಿತ್ತು. ತಿಳ್ಕೊಳ್ಳದನ್ನೇ ಜಾತಿ ಚಿತಾವಣೆ ಮಾಡಲು ಇದಕ್ಕೆ ತೀವ್ರವಾದಂತ ವಿರೋಧ ಇದೆ. ಶಾಲೆ ಶಾಲೆ ಆವರಣ ಉಳಿಸಿ ಅವ್ರ ವಿವೇಕ ಸ್ಮಾರಕ ಮಾಡಿದ್ರೆ ನಮ್ದೇನು ಅಭ್ಯಂತರ ಇರ್ಲಿಲ್ಲ. ಇಷ್ಟು ವಿಚಾರ. ಈಗ ದೇಶಾದ್ಯಂತ ವಿವೇಕಾನಂದರ ಸ್ಮಾರಕ ಆಗೋಕೆ ಮೈಸೂರೇ ಬುನಾದಿ ಅಂತ ನೀವು ಹಿಂದೆ ಹೇಳಿದ್ರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಈಗ ಮೈಸೂರು ಇಡೀ ರಾಜ್ಯದಲ್ಲಿ ವಿವೇಕಾನಂದರು ಎಲ್ಲೆಲ್ಲಿ ಓಡಾಡಿದ್ರು ಅದಕ್ಕೆ ಒಂದು ಸ್ಮಾರಕ ಮಾಡಬೇಕು ಅನ್ನಕ್ಕೂ ಮುಂಚೆ ಕೂಡ 1892 ಇಸ್ವಿನಲ್ಲಿ ವಿವೇಕಾನಂದರು ಬಂದಾದ್ಮೇಲೆ 1992 ಇಸ್ವಿಗೆ 100 ವರ್ಷಗಳಾಯಿತು ವಿವೇಕಾನಂದರು ಮೈಸೂರಿಗೆ ಬಂದು ಅಂದ್ರೆ ಕರ್ನಾಟಕ ದರ್ಶನ ಪ್ರಜಾವಾಣಿನಲ್ಲಿ ಒಂದು ಆರ್ಟಿಕಲ್ ಬರುತ್ತೆ ಕರ್ನಾಟಕ ದರ್ಶನ ಶೀರ್ಷಿಕೆ ಅಡಿನಲ್ಲಿ. ಅವತ್ತಿನ ದಿನಮಾನದಲ್ಲಿ ಕೂಡ ಪಂಡಿತರು ವಿದ್ವಾಂಸರುಗಳು ಚರ್ಚೆಯನ್ನ ಮಾಡ್ತಾರೆ ಈ ಒಂದು ಸ್ಥಳದಲ್ಲಿ ವಿವೇಕ ಸ್ಮಾರಕವನ್ನ ಮಾಡಬೇಕು ಅಂತ. ಅವತ್ತು ಶಾಲೆ ಚೆನ್ನಾಗಿರುತ್ತೆ, ಪಕ್ಕದಲ್ಲಿ ಕೂಡ ಶಾಲೆ ಮಕ್ಕಳು ತುಂಬಾ ಜನ ಇರ್ತಾರೆ. 1992 ಪಕ್ಕದಲ್ಲಿ ಮಠ ಇದೆಯಲ್ಲ, ಮಠದ ಪ್ರೆಮಿಸಿಸ್ ಮಠದ ಜಾಗ ಇದೆ, ಅಲ್ಲಿ ವಿವೇಕ ಸ್ಮಾರಕ ಅಂತ ಕಮಿಟಿ ಮಾಡಿದಾಗ ಜಿಲ್ಲಾಧಿಕಾರಿಗಳು ಒಂದಷ್ಟು 4.5 ಲಕ್ಷ ಫಂಡ್ ಕೊಡ್ತಾರೆ. ಸಿ ಎಚ್ ವಿಜಯಶಂಕರ್ ಅವರು, ಶ್ಯಾಮ್ ಭಟ್ ಅವರು, ಇನ್ನು ಹಲವಾರು ಜನರು ಇದಕ್ಕೆ ಕಮಿಟಿ ಸದಸ್ಯರಾಗಿರ್ತಾರೆ. ಅವಾಗ ಈ ಜಾಗವನ್ನ ವಿವೇಕಾನಂದರ ಸ್ಮಾರಕ ಮಾಡಬೇಕು ಅಂತ ಎಲ್ಲ ಒತ್ತಾಯ ಆದಾಗ ಜಿಲ್ಲಾಡಳಿತ ಆದೇಶ ಹೊರಡಿಸಿ ಕಮಿಟಿ ಮಾಡುತ್ತೆ. ಇವರು ಈ ಒಂದು ಹಣದಲ್ಲಿ ಮಾಡಕ್ಕಾಗದಲ್ಲೇನೆ ಬೇಡ, ಇದು ರಾಮಕೃಷ್ಣ ಆಶ್ರಮದವರು ಇದಕ್ಕೆ ಅಧಿಕೃತವಾಗಿದ್ದಾರೆ, ಅವರು ದಾನಿಗಳು ಹೆಚ್ಚಿರೋದ್ರಿಂದ ಅವ್ರು ವಹಿಸ್ಕೊಳ್ಳೋಣ ಅಂತ ಈ ಕಮಿಟಿ ಅವ್ರಿಗೆ ಹೋಗಿ ಮಾತಾಡಿ ಒಂದು ರೈಟಿಂಗ್ ಅಲ್ಲಿ ಕೊಡುತ್ತೆ. ರಾಮಕೃಷ್ಣ ಮಠದವರು ಅವಾಗ ಏನ್ ಮಾಡ್ತಾರೆ, ಕಲ್ಕತ್ತಾ ಬೇಲೂರು ಮಠಕ್ಕೆ ಕಳಿಸ್ಬೇಕು, ನಾವಿಲ್ಲಿ ಯಾವ್ದು ನಿರ್ಧಾರ ತಗೊಳಕ್ಕಾಗಲ್ಲ ಅಂತ ಅಲ್ಲಿ ಕಳಿಸಿದಾಗ ಬೇಲೂರು ಮಠದಿಂದ ಇವ್ರಿಗೆ ಅಪ್ರೂವಲ್ ಸಿಗುತ್ತೆ, ಅಧಿಕೃತವಾದಂತ ಮಾಡಬಹುದು ಈ ಜಾಗದಲ್ಲಿ, ಆದ್ರೆ ಈ ಸಣ್ಣ ಜಾಗ ಸಾಕಾಗಲ್ಲ ಅಂತ. ಈ ಒಂದು ವಿಚಾರವನ್ನ ಕೇಂದ್ರ ಸರ್ಕಾರ ತಲುಪಿದಾಗ ತಲುಪಿಸೋಕೆ 16 ವರ್ಷಗಳು ನಡೆಯುತ್ತೆ. 16 ವರ್ಷಗಳು ನಡೆದಾಗ ಕೇಂದ್ರ ಸರ್ಕಾರ ಅಧಿಕೃತವಾಗಿ 2013ಕ್ಕೆ ವಿವೇಕಾನಂದರ ಜನ್ಮದಿನ 150ನೇ ಜನ್ಮದಿನದಂದು ಆದೇಶ ಪಾಸ್ ಮಾಡುತ್ತೆ. 3 ವರ್ಷದಿಂದ ಅಷ್ಟೊಳಗಡೆ ನೀವು ಪ್ರಾಜೆಕ್ಟ್ ಅನ್ನು ಕಂಪ್ಲೀಟ್ ಮಾಡಿದ್ರಿ. ದೇಶಾದ್ಯಂತ 20 ಕಡೆ ವಿವೇಕಾನಂದರು ಓಡಾಡಿರೋ ಸ್ಥಳಗಳಲ್ಲಿ ಸ್ಮಾರಕ ಮಾಡಬೇಕು ಅಂತ ಆಗಿದೆ. 19 ನನಗೆ ಮಾಹಿತಿ ಬಂದಿರೋ ಪ್ರಕಾರ 19 ಕಡೆ ಸ್ಮಾರಕ ಉದ್ಯಾನವನಗಳು ಏನೇನೋ ಆಗಿದೆ, ಇದು ಕೂಡ 20ರಲ್ಲಿ 1 ಕೂಡ. ಆದ್ರೆ ದುರಂತ ಏನಂದ್ರೆ ಇದು ಹಂಗೆ ನಿಂತ್ಕೊಂಡಿದೆ, ಇದು ದುರಂತ. ಈಗೀಗ ಇದು ಜಾತಿ ಬಣ್ಣ ಪಡಿತಾ ಇದೆಯಲ್ಲ, ಕಾರಣ ಏನು ಸರ್? ಈಗ ನಾವು ಜಾತ್ಯತೀತವಾಗಿ ಕನ್ನಡ ಹೋರಾಟಕ್ಕೆ ಬಂದಿದ್ವಿ, ನಮ್ಮಲ್ಲಿ ಎಲ್ಲರಿಗೂ ಒಂದೊಂದು ಜಾತಿ ಇದೆ, ಹುಟ್ಟು ಜಾತಿ ಇದೆ, ಜಾತಿಯನ್ನ ಬಿಟ್ಟು ಕನ್ನಡ ಹೋರಾಟಕ್ಕೆ ಬರ್ತೀವಿ ನಾವು. ಕನ್ನಡ ಶಾಲೆ ಉಳಿಸಿ ಐತಿಹಾಸಿಕ ಪಾರಂಪರಿಕ ಶಾಲೆ ಉಳಿಸಿ ಅಂತ ಬರ್ತೀವಿ. ಇಲ್ಲಿ ನಮ್ಮಲ್ಲಿರ್ತಕ್ಕಂಥವ್ರು ಎಲ್ಲೋ ಒಂದ್ ಕಡೆ ಅವರು ವಿಚಲಿತರಾಗಿ ನಿರಂಜನ ಅನ್ನೋ ಹೆಸರು ಲಿಂಗಾಯತರದು ವೀರಶೈವರದು ಅಂತ ಹೇಳಿ ಚಿತಾವಣೆಯನ್ನ ಮಾಡಿ ಈ ಜಾಗದಲ್ಲಿ ವೀರಶೈವರನ್ನ ಕರ್ಕೊಂಡ್ಬಂದು ಕೂಸಿ, ಪಾಪ ಅದು ದೊಡ್ಡ ಸಮುದಾಯ, ಆ ಸಮುದಾಯದಲ್ಲಿ ಇರ್ತಕ್ಕಂಥವ್ರು ಎಷ್ಟೋ ಜನ ಎಲ್ಲರೂ ಕೂಡ ಗೌರವಾನ್ವಿತವಾಗಿರ್ತಕ್ಕಂಥವ್ರು, ಅದರಲ್ಲಿ ಕೆಲವ್ರಿಗೆ ಇವರು ಬ್ರೈನ್ ವಾಶ್ ಅನ್ನು ಮಾಡಿ ಇಲ್ಲ ನಿಮಗೆ ಸೇರಿದ್ದು ಅಂತ ದಿಕ್ ತಪ್ಪಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಹೋರಾಟಗಾರರು NTM ಶಾಲೆ ಉಳಿಸಿ ಹೋರಾಟ ಒಕ್ಕೂಟದಲ್ಲಿರ್ತಕ್ಕಂಥ ಹಲವಾರು ಹೋರಾಟಗಾರರು
ಈ ಒಂದು ವಿಚಾರದಲ್ಲಿ ಜಾತಿಯ ಬಣ್ಣವನ್ನ ಹಚ್ಚಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸಗಳನ್ನ ಮಾಡಿದ್ದಕ್ಕೆ ನಾನು ನೇರವಾಗಿ ಖಂಡನೆಯನ್ನ ಮಾಡ್ತೀವಿ. ನಮ್ಮ ಆಕ್ರೋಶ ನಮ್ಮ ಅಹವಾಲು ಜಿಲ್ಲಾಧಿಕಾರಿಗಳ ವರದಿ ಅನುಷ್ಠಾನ ಆಗಬೇಕು ಅಂದ್ರೆ ವಿವೇಕ ಸ್ಮಾರಕನೂ ಆಗಬೇಕು, ಶಾಲೆನೂ ಉಳಿಬೇಕು, ಶಾಲೆ ಅಸ್ಮಿತೆಯನ್ನು ಉಳಿಬೇಕು. ಇನ್ನಿಕ್ಕೆ ಸರ್ಕಾರ ಬಿಟ್ಟಿದ್ದು ಅಂತ ಹೋರಾಟ ಮಾಡಬೇಕು ಅಂತವೆ. ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಜಾತಿಯನ್ನ ಮಧ್ಯಕ್ಕೆ ತರಬಾರದಾಗಿತ್ತು. ಅವರದಲ್ಲದ ಜಾತಿಯನ್ನ ಆ ಶಾಲೆ ಮತ್ತು ಶಾಲೆ ಆವರಣ ನಿರಂಜನ ಮಠಕ್ಕೆ ಸೇರಿದಂತದ್ದು, ನಿರಂಜನ ಮಠ ಬ್ರಾಹ್ಮಣ ಸಂಪ್ರದಾಯಕ್ಕೆ ಸೇರಿರತಕ್ಕಂತದ್ದು ಹಲವಾರು ದಾಖಲೆ ಸರ್ಕಾರಿ ದಾಖಲೆಗಳಲ್ಲಿ ಉಲ್ಲೇಖ ಇದೆ. ಅವರದಲ್ಲದ ಜಾತಿಯನ್ನ ತೆಗೆದುಕೊಂಡು ಬಂದು ಲಿಂಗಾಯತರ ಕುರುಗಳು ಅಂತ ಹೇಳಿ ಶುರು ಮಾಡಿಸಿದ್ರು. ಮೂರು ಕುರುಗಳು ಹೇಳ್ತಾರೆ ಇವರು, ಲಿಂಗ ಲಿಂಗಾಯತ ಕುರು ಅಂತ ಹೇಳ್ತಾರೆ. ಲಿಂಗ ಲಿಂಗಾಯತ ಕುರುಗಳಲ್ಲ, ಎಲ್ಲಾ ಜಾತಿ ಎಲ್ಲಾ ಧರ್ಮಗಳು ಲಿಂಗ, ಎಷ್ಟೋ ಧರ್ಮಗಳು ಎಷ್ಟೋ ಜಾತಿಗಳು ಲಿಂಗ ಪೂಜೆ ಮಾಡ್ತಾರೆ. ಉದಾಹರಣೆಗೆ ಹಲವಾರು ಗುಡ್ಡಪ್ತಿ ಸಂಸ್ಕೃತಿ ಇದೆ, ಅಲ್ಲೂ ಕೂಡ ಲಿಂಗವನ್ನ ಪೂಜೆ ಮಾಡ್ತಾರೆ. ವೀರಶೈವರಲ್ಲೂ ಕೂಡ ಲಿಂಗವನ್ನ ಪೂಜೆ ಮಾಡ್ತಾರೆ. ಬ್ರಾಹ್ಮಣ ಸ್ಮಾರಕ ಸಂಪ್ರದಾಯದಲ್ಲೂ ಕೂಡ ಲಿಂಗವನ್ನ ಪೂಜೆ, ಶಂಕರಾಚಾರ್ಯರು ಸ್ವತಃ ಲಿಂಗ ಪೂಜೆ ಮಾಡ್ತಾ ಇದ್ರು. ಶೃಂಗೇರಿನಲ್ಲಿ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಲಿಂಗ ಪೂಜೆ ಇದೆ, ಅಲ್ಲಿ ಸ್ಫಟಿಕ ಲಿಂಗ ಪೂಜೆ ಮಾಡ್ತಾರೆ. ಇದು ಒಂದು ಜಾತಿಯ ಗುರುತರವಾದಂತಹ ಲಿಂಗ ಅಲ್ಲ, ಲಿಂಗ ಒಂದು ಜಾತಿ ಗುರುತರವಾಗಿಲ್ಲ, ಇದು ಎಲ್ಲರಿಗೂ ಗೊತ್ತಿರುವಂತದ್ದು. ಎರಡನೇದು ಬಸವ ಪುತ್ಥಳಿ ಅಂತಾರೆ. ಇಲ್ಲಿ ನಾನು ಗೆಜೆಟ್ ದಾಖಲಾತಿನಲ್ಲಿ ನೋಡ್ತೀನಿ, ಇಲ್ಲಿ ನೋಡಿ ತಮ್ಗೆ ತೋರಿಸ್ತೀನಿ. ಗೆಜೆಟ್ ಅಲ್ಲಿ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತಿದೆ, ನಿಮ್ಗೆ ಇದನ್ನ ಕಾಪಿನ್ ಕೊಡ್ತೀನಿ. ಪೂರ್ವಕ್ಕೆ ನಾರಾಯಣ ಶಾಸ್ತ್ರಿ ರಸ್ತೆ ಇದೆ, ಪಶ್ಚಿಮಕ್ಕೆ ದಿವಾನ್ ಸ್ಪಾಟ್ ರಸ್ತೆ ಇದೆ, ಉತ್ತರಕ್ಕೆ ಮಟ್ ಸ್ಟ್ರೀಟ್ ಅಂತ ಇದೆ, ದಕ್ಷಿಣಕ್ಕೆ ದಿವಾನ್ ಸ್ಪಾಟ್ ರಸ್ತೆ, ಉತ್ತರಕ್ಕೆ ಇವಾಗ ಕೃಷ್ಣ ವಿಲಾಸ್ ರಸ್ತೆ ಇದೆ. ಇಲ್ಲಿರ್ತಕ್ಕಂಥದ್ದು ಮಟ್ ಸ್ಟ್ರೀಟ್ ಚೆಕ್ ಬಂದಿದೆ. ಮಟ್ ಸ್ಟ್ರೀಟ್ ಅಂದ್ರೆ ಏನು, ಅಲ್ಲಿ ಈ ಮಠ ಇತ್ತು ಹಾಗೂ ಇದು ಪರ್ಕಾಲ್ ಮಠ ಇತ್ತು. ಪರ್ಕಾಲ್ ಮಠ ಮೈಸೂರು ಸಂಸ್ಥಾನದ ರಾಜಗುರುಗಳವರು, ಅದಕ್ಕೆ ಮಟ್ ಸ್ಟ್ರೀಟ್ ಅಂತ ಇತ್ತು. ಇಲ್ಲಿ ಖಾಲಿ ಕಾಲ್ದಾರಿ ಇತ್ತು, ಅಥವಾ ಟಾರ್ ರೋಡ್ ಇರ್ಲಿಲ್ಲ. 1914ರಲ್ಲಿ ಇವರು ಪೂರ್ವಾಗ್ರಹ ಪೀಡಿತರಾಗಿದ್ರೆ ಕಾಂಪೌಂಡ್ ಅನ್ನು ಹಾಕಿಸಿ ಬಸವ ಪುತ್ತಳಿ ಇಡಬಹುದಾಗಿತ್ತು. ಯಾಕಂದ್ರೆ ಇದ ಸ್ವತಂತ್ರ ನಂತರ ಇಷ್ಟು ನಾವು ಜಾಗನ ಇಷ್ಟೇ ಟಾರ್ ರೋಡ್ ಹಾಕೋದಕ್ಕೆ ಇಷ್ಟೇ ಪಾದಚಾರಿ ಮಾಡ್ಕ ಬಿಡೋದಕ್ಕೆ ಬಿಡ್ತಾರೆ ಅಂತ ಯಾರು ಪೂರ್ವಾಗ್ರಹ ಪೀಡಿತರಾಗಿರ್ತಾರೆ. ಇಲ್ಲ ತಾನೇ, ಕೃಷ್ಣ ವಿಲಾಸ ರಸ್ತೆ ಬಂದಾದ್ಮೇಲೆ ರೋಡು ಮತ್ತೆ ಪಾದಚಾರಿ ಮಾರ್ಗ ಬಂದಿತ್ತು, ಅದಾದ್ಮೇಲೆ ತಾನೇ ಕಾಂಪೌಂಡ್ ಹಾಕಿದ್ದು, ಅದಾದ್ಮೇಲೆ ತಾನೇ ಬಸವ ಪುತ್ತಳಿ ಬಂದಿದ್ದು. ಎಲ್ಲಿ ಬಂದಿದೆ ಬಸವ ಪುತ್ತಳಿ? ಮಂಟೇಸ್ವಾಮಿ ದೇವಸ್ಥಾನದಲ್ಲಿ ಬಸವ ಪುತ್ತಳಿ ಇದೆ, ಆಮೇಲೆ ಕೆ ಜಿ ಕೊಪ್ಪಲಲ್ಲಿ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಬಸವ ಪುತ್ತಳಿ ಇದೆ. ಇಲ್ಲೊಂದು ಯಾವ್ಯಾವ ಕಮ್ಯುನಿಟಿಗೆ ಸೇರಿದೆ? ವೀರಶೈವಕ್ಕೆ ಸೇರಿದೆಯಾ ಅದು? ಇಲ್ಲ ತಾನೇ, ವೀರಶೈವಕ್ಕೆ ಸೇರಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಬಸವ ಪುತ್ತಳಿ ಇದೆ. ಬೇರೆ ಜಾತಿ ಜನಾಂಗಕ್ಕೆ ಸೇರಿದಂತ ದೇವಸ್ಥಾನಗಳಲ್ಲಿ ಬಸವ ಪುತ್ತಳಿ ಮಾಡಿದ್ದಾರೆ. ಶಿವ ಇದ್ಮೇಲೆ ಬಸವ ಅಂತ ಮಾಡಿದ್ದಾರೆ. ಸಿಂಪಲ್ ವಿಚಾರ. ಆಮೇಲೆ ದಕ್ಷಿಣಾಮೂರ್ತಿ ವೀರಶೈವರ್ ಕುರು ಅಂತ ಯಾರು? ದಕ್ಷಿಣಾಮೂರ್ತಿ ವೀರಶೈವರ್ ಹಿಂದೂ ಸಮಾಜದ ಕುರು. ದಕ್ಷಿಣಾಮೂರ್ತಿ ವೀರಶೈವರಲ್ಲಿ ದಕ್ಷಿಣಾಮೂರ್ತಿ ಪೂಜೆ ಮಾಡಲ್ಲ, ಸುಮ್ಮನೆ ಸಮಾಜ ದಿತ್ತಪ್ಸುವಂತ ಕೆಲಸ. ಏನೋ ಒಂದು ಚಿತಾವಣೆ ಮಾಡ್ತೀನಿ. ನೆನ್ನೆ ಅವರು ಯಾರೋ ಭಾಷಣ ಮಾಡ್ತಿದ್ರು, 1892ರಲ್ಲಿ ವಿವೇಕಾನಂದರು ಯುವಕರು ಶೇಷಾದ್ರಿ ಭವನದಿಂದ ಬಂದಾದ್ಮೇಲೆ ಇಲ್ಲಿ ದಾರಿನಲ್ಲಿ ಬರ್ಬೇಕಾದ್ರೆ ಇಲ್ಲಿ ದೊಡ್ಡ ಬಾಗಿಲನ್ನು ನೋಡಿ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಸ್ವಾಮೀಜಿಗಳನ್ನ, ಯಾರಪ್ಪ ನೀನು ಅಂತ ಕೇಳ್ತಾರೆ. ಇವೆಲ್ಲ ಎಷ್ಟು ಮಟ್ಟಕ್ಕೆ ಸರಿ? 10-15 ವರ್ಷದಿಂದನೇ ಬಾಗಿಲಿರ್ಲಿಲ್ಲ. ನನ್ನ ಹತ್ರ ವಿಡಿಯೋ ಇದೆ. 15 ವರ್ಷದಿಂದನೇ ಆ ಬಸವ ಪುತ್ತಳಿ ಕೆಳಗಡೆ ಬಾಗಿಲಿರ್ಲಿಲ್ಲ. ರಾಮಕೃಷ್ಣ ಮಠದ ತಗಡಾಗ್ಲೇ ಬಾಗಿಲು ಹಾಕಿದ್ರು. ಏನ್ ಇವರು ನೋಡಿದ್ರೆ, ಇವರು ನೋಡಿದಕ್ಕಿಂತ ಹೆಚ್ಚಾಗಿ ನಮ್ಮ ಹತ್ರನೇ ಇತಿಹಾಸ ತಿಳ್ಕೊಂಡಿದ್ರು. ಅವ್ರು ಬಂದು ಅಲ್ಲಿ ಯಾರು ಭಾಷಣ ಮಾಡಿದ್ರಲ್ಲ, ಮಹಾನ್ ವ್ಯಕ್ತಿಗಳು ನಮ್ಮ ಹತ್ರನೇ ಇತಿಹಾಸ ತಗೊಂಡಿದ್ರು. ಇಲ್ಲಿ ಹೋರಾಟಗಾರ ಹತ್ರನೇ ಇತಿಹಾಸ ತಗೊಂಡು ಅದಕ್ಕೊಂದು ಬಣ್ಣ ಕಟ್ಬಿಟ್ಟು ಸಮಾಜವನ್ನು ದಿಕ್ತಪ್ಸುವಂತ ಕೆಲಸಗಳನ್ನ ಮಾಡಿದ್ರೆ ಅಮಾಯಕರು. ನಿಮ್ಮ ರಾಜಕೀಯ ಬೆಳವಣಿಗೆ, ನಿಮ್ಮ ಅಸ್ಮಿತೆಗೋಸ್ಕರ ಅಮಾಯಕರನ್ನ ಕೂಸ್ಬೇಡಿ. ನಾನು ದಯಮಾಡಿ ಹೇಳ್ತೀನಿ, ಈ ಒಂದು ವಿಚಾರದಲ್ಲಿ ನಿಮ್ಮ ಇಚ್ಛಾಶಕ್ತಿ, ನಿಮ್ಮ ರಾಜಕೀಯ ಇಚ್ಛಾಶಕ್ತಿ ಎದ್ದು ಕಾಣ್ತಾ ಇದೆ. ಯಾರು ಹೋರಾಟದ ನೇತೃತ್ವವನ್ನು ವಹಿಸ್ಕೊಂಡಿದಿರೋ ನಿಮ್ಮ ರಾಜಕೀಯ ಇಚ್ಛಾಶಕ್ತಿ ಕಾಣ್ತಾ ಇದೆ. ಆದ ಕಾರಣ ಇದು ಒಳ್ಳೇದಲ್ಲ ಸಮಾಜಕ್ಕೆ. ಕೂಡಲೇ ಈ ಹೋರಾಟವನ್ನು ನಿಲ್ಲಿಸಿ. ನಿಮ್ಮದು ಅಲ್ಲದೇ ಇರತಕ್ಕಂಥ ಹೋರಾಟ ಇದು, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹೋರಾಟ ಇದು, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಜಾಗ. ನಿಮಗೂ ಇದಕ್ಕೂ ಕೊಂಡಿನೂ ಒಂದೇ ಒಂದು ಕೂದಲೆಯ ಸಂಬಂಧವಿಲ್ಲ ಅಂತ ನೇರವಾಗಿ ನಾನು ಹೇಳ್ತೀನಿ. ದಾಖಲಾತಿ ಮೂಲಕ ಹೇಳ್ತೀನಿ, ನಾನು ಸುಮ್ ಸುಮ್ಮನೆ ಹೇಳಕ್ ಹೋಗ್ತಾ ಇಲ್ಲ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.